ಕೋಟಿ ಬ್ರಹ್ಮಾಂಡ ನಾಯಕ ಗುರು ಸೋಮೇಶ್ವರನ ಕರ್ತೃತ್ವಗತಿಗೆ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ ಹಾಗೂ ಆತನ ಪ್ರಿಯ ಶಿಷ್ಯ ಯೋಗಿನಾಥ ಅಂಶಿದ್ದ ಪವಾಡ ಪುರುಷ, ಸಿದ್ಧಿ ಪುರುಷ, ಮಹಿಮಾ ಪುರುಷ ನಮ್ಮ ನಿಮ್ಮೆಲ್ಲರಿಗೆ ಉದ್ಧಾರ ಮಾಡುವ ಸಲುವಾಗಿ ಅವತಾರ ಧಾರಣ ಮಾಡಿ ಮೂಲಪೀಠ ಮುಮ್ಮೆಟ್ಟು ಅನಿಸ್ಕೊಂಡಂಥ ಯೋಗಿನಾಥ ಅಂಶಿದ್ದನ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ ಹಾಗೂ ಅಮೋಘ ಸಿದ್ಧನ ಭಕ್ತಾದಿಗಳು, ಮಾನಭವಿಗಳು, ಗುರು ಹಿರಿಯರು ಹಾಗೂ ಒಡಿಯರು, ಕ್ಯಾಸೆಟ್ ಕೇಳಂತ ಸದ್ಭಕ್ತರು, ನಿಮ್ಮ ಅಂತರಾತ್ಮ ಚೈತನ್ಯ ರೂಪ ಪರಮಾತ್ಮಗ ಅನಂತ ಕೋಟಿ ಧ್ಯಾನಿಸಿ ಮಾಡಿದಂಥ ಪವಾಡ, ನೀಡಿದಂಥ ವರ, ಭಕ್ಷಣೆ ಮಾಡಿದಂಥ ಭಕ್ತಾದಿಗಳು ಪ್ರತಿ ವರ್ಷ ಛಟ್ಟಿ ಅಮಾಸಿ ಈ ವರ್ಷ 9ನೇ ತಾರೀಕು ಡಿಸೆಂಬರ್ ತಿಂಗಳ ರವಿವಾರ ಅಮಾಸಿ ಅಮೋಘ ಸಿದ್ಧನ ಜಾತ್ರಾ ಭಾವಿಕ ಭಕ್ತಾದಿಗಳು ಬಂದು ಅಮೋಘ ಸಿದ್ಧನ ದರ್ಶನ, ಆ ಪಲ್ಲಕ್ಕಿ ಭೇಟಿ, ದಾಸೋಹಗಳು ಮಾಡ್ತಕ್ಕಂಥ ಅನ್ನಪ್ರಸಾದ ಇದನ್ನೆಲ್ಲ ಸೇವನೆ ಮಾಡಿ ಮುತ್ಯನ ದರ್ಶನ ಮಾಡಿ ಕಣ್ತುಂಬ ಭಗವಂತನ ಮೂರ್ತಿ ಪಲ್ಲಕ್ಕಿಗಳು ಓಡಾಡೋದು, ಭೇಟಿ ಕೊಡೋದು ತಾವೆಲ್ಲ ನೋಡಿದ್ರ ನಾವು ಮಾಡ್ತಕ್ಕಂಥ ಕರ್ಮೆಲ್ಲ ನಾಶಿ ಆಗ್ತದ ಅಂತೇಳಿ ಹಿಂಗೆ ನಮ್ಮ ಗುರುಗಳು ಹೇಳ್ತಾರ. ಅದಕ್ಕೆ ಈ ವರ್ಷ ಭಗವಂತ ಆನಂದ ಇಟ್ಟಾನ. ಯಾರೇನು ಬೇಡ್ತೀರಿ, ಯಾರೇನು ಇಚ್ಛಾ ಮಾಡ್ತೀರಿ, ನಿಮ್ಮ ಮನುಷ್ಯನ ಬೈಕಿ, ನಿಮ್ಮ ಮನುಷ್ಯನ ಸಂಕಲ್ಪ ಆ ನನ್ನ ಯೋಗನಾದ ಅಂಶದ ಕುಡಲಕ್ಕ ಸಮರ್ಥದ. ಯಾಕ ಅಂಥ ಶಕ್ತಿ ಅವನಲ್ಲಿ ಏನು ಐತಿ ಅಂತ ಕೇಳಿದ್ರ ಗುರುನಾಥ್ಗೆ ಏನೂ ಬೇಡಿಲ್ಲವ. ಯಪ್ಪಾ ನಿನ್ನ ಪಾದ ರಕ್ಷೆ, ನಿನ್ನ ಪಾದ ಸೇವನ, ನಿನ್ನ ಆಶೀರ್ವಾದ, ನಿನ್ನ ಅನುಗ್ರಹ ಸೂರ್ಯಚಂದ್ರ ಇರುವರಿಗೆ, ನೆಲಗಂಗೆ ಹರುವರಿಗೆ ಇದು ಒಂದೇ ಕೊಡು. ಭಗತ ಭಾಗ್ಯ ಮಕ್ಕಳಿಗೆ ಬರ್ತಾನೆ, ಇದು ಮೊದಲು ಕೊಡು ಅಂತ ಹೇಳ್ಯಾನ. ಅದಕ್ಕೆ ಜಗತ್ತದಾಗ ಎಷ್ಟೋ ಮಂದಿ ದೇವರುಗಳು ತನ್ನ ಸಲುವಾಗಿ ಬೇಡ, ತನ್ನ ಮಕ್ಕಳ ಸಲುವಾಗಿ ಬೇಡ. ಮಾತ್ರ ಅಮೋಘ ಸಿದ್ಧ ಹೇಗ ಅಂತ ಕೇಳಿದ್ರ ಅಜಾತ್ ವಿಜಾತ್ ಸ್ವತ್ ಭೇದರಹಿತವಾದಂತ ನನ್ನ ತಂದೆನಾದ ಸಿದ್ಧ ನಿಸ್ವಾರ್ಥ ದುಡಿದು ನಿಸ್ವಾರ್ಥ ಗುರುವಿನಲ್ಲಿ ಪಡೆದು ಮಾತ್ರ ಗುರುಕರಣೆ ಯಾವಾಗಲೂ ಇರಲಿ. ಅಪ್ಪ ನಾ ಭೂಲೋಕದಾಗಿರ್ಲಿ, ರಸ್ತು ಪಾತಾಳದಾಗಿರ್ಲಿ, ಶಿವಲೋಕದಾಗಿರ್ಲಿ, ಮೃತ್ಯು ಲೋಕದಾಗಿರ್ಲಿ, ಮಾತ್ರ ನಿನ್ನ ನೆದರ, ನಿನ್ನ ದೃಷ್ಟಿ, ನಿನ್ನ ಆಶೀರ್ವಾದ, ನಿನ್ನ ಅನುಗ್ರಹ ನನಗೆ ಸದಾವ ಕಾಲ ಇರುತ್ತೆ ಹೇಳಿ ನನ್ನ ತಂದೆನಾದ ಅಮೋಘ ಸಿದ್ಧ ಬೇಡಿ ಶಿವಂಪುರ ಹಟ್ಟಿಗೆ ಗುರುವಿಗೆ ತಂದಿಳಿಸ್ಯಾನ. ಅದಕ್ಕೆ ಅಮೋಘ ಸಿದ್ಧನ 3 ಮಂದಿ ಪುಣ್ಯಾದ ಮಕ್ಕಳು. ಸಿದ್ಧ ಸುಲ್ತಾನ್ ಮಾದಾಣ ಮಹಾದೇವನ ಅವತಾರ, ತೇರವಾಡ ಮಗರಾಯ ಸಿದ್ಧ ವಿಷ್ಣುವಿನ ಅವತಾರ, ಕರ್ಣಿ ಮಲ್ಕಾರ ಸಿದ್ಧ ಇವರು ಬ್ರಹ್ಮನ ಅವತಾರ. 3 ಮಂದಿ ಪುಣ್ಯಾದ ಮಕ್ಕಳು ಕೈಲಾಸದಾಗ ಗುರುಗಳು ಅನ್ಸ್ಕೊಂಡು ಭೂಲೋಕದೊಳಗೆ ಬಂದು ಒಂದೊಂದು ಮಗುನಾಗಿ ಅಮೋಘ ಸಿದ್ಧನಲ್ಲಿ ಸೇವಾ ಮಾಡ್ತಾರೆ. ಮಹಾದೇವನ ಹತ್ರ ಮಾಧವಲಿಂಗ ಮನಿ ಕಾರ್ಬಾರ ಎಲ್ಲಿ ರಥದ ಮನಿ, ಎಲ್ಲಿ ಅರಕೇರಿಯರ ಮನಿ. ಮಗರಾಯ ಸಿದ್ಧ ಏನ್ ಮಾಡ್ತಾನ ಅಂತ ಕೇಳಿದ್ರ 700 ಕಿಲ್ಲಾರ ಕಾಯ್ತಾ ಇದ್ದ ಎಲ್ಲಿ ಗುಡ್ಡದ ಸಮೀಪ, ಮುಮ್ಮೆಟ್ಟು ಗುಡ್ಡ. ಅದಕ್ಕೆ ಮಾಯಾದ ಗುಡ್ಡ ಅಂದ್ರು. ಈಗ ಸದ್ಯ ಸಿದ್ದಾಪ್ಪ ಮಹಾರಾಜರು ಅದಕ್ಕೆ ಹೋಳಿಗೆ ಗುಡ್ಡ ಅಂತ ಹೆಸರಿಟ್ರು, ಬಿಳೇನಪ್ಪ ಮಹಾರಾಜರು ಬಂಗಾರ ಗುಡ್ಡ ಅಂತ ಹೆಸರಿಟ್ರು, ಒಗ್ಯಾಪ್ಪ ಮಹಾರಾಜರು ಅಂದ್ರು ಹಿಂದಕ್ಕೆ ಗುಡ್ಡ ಕಳಿಸ್ತಿತ್ತು, ಈಗ ಕೈ ಮಾಡಿ ಕರೀಲಿಕ್ಕೆ ಅದ ಗುಡ್ಡ ಅಂತ ಹೇಳಿದ್ರು. ಅದರಂತೆ ಈಗ ಭಕ್ತಾದಿಗಳಿಗೆ ಗುಡ್ಡ ಕರಿಯಂತೆ ಮಾಡಕತ್ತೇದ. ಈಗ ಅದಕ್ಕೆ ಕರ್ಣಿ ಮೇಲೆ ಕಾಡಿಸಿದ್ದ ಬ್ರಹ್ಮನ ಅವತಾರದವ ಕರ್ಗೋಳ್ ಕಾಯ್ತಾ ಇದ್ದ. ನನ್ನ ತಂದೆನಾದ ಅಮಸಿದ್ದನಲ್ಲಿ ದುಡಿದು ಕೆಲವು ಕಾಲ ಮಾಧುಲಿಂಗ ಗಂಗಿನಾಡು ಸೇರಿದ್ದ, ಆರೇನಾಡದ ಅರಸ. ಅವಾಗ ಮಗರಾಯ ಸಿದ್ಧತನ ಇಂಥ ಸೃಷ್ಟಿಕರ್ತ ಅಣ್ಣ ರಥದ ಮನೆ ಬಿಟ್ಟು ಹೋದ. ನಾ ಯಾವ ದಿಕ್ಕಿಗೆ ಹೋಗ್ಬೇಕು, ತಂದೆ ಕೈಲಿ ಏನು ಬೇಡಬೇಕು ಅಂತ ತಿಳ್ಕೊಂಡು ಅಮೋಘ ಸಿದ್ಧನ ಬಳಿ ಹೋಗಿ ನಮಸ್ಕಾರ ಮಾಡಿ ಕೇಳ್ತಾನೆಪ್ಪ,
ಔದುಷಿದ್ಧ ತ್ರಿನೇತ್ರಧಾರಿ, ಅವನಿಂದ ನನಗೆ ಭಯ ಬರ್ತದೆ. ನನಗೆ ಏನಾದ್ರು ಆಶೀರ್ವಾದ ಅನುಗ್ರಹ ಕೊಡು, ನಾನು ಒಂದು ದಿಕ್ಕಿಗೆ ಹೋಗ್ತ, ನಿನ್ನ ಆಶೀರ್ವಾದದಿಂದ ಪವಾಡ ಮಾಡ್ತ, ಸಿದ್ಧಟ್ಟಿಗೆ ಮಾಡ್ತ, ಮಠ ಸ್ಥಾಪನಾ ಮಾಡ್ತ. ನಿನ್ನ ಅನುಗ್ರಹ ನಿನ್ನ ಕೈಗುಣ ಜಗತ್ತದೊಳಗೆ ಹೆಚ್ಚಿಂದದ ಎತ್ತ ಹೇಳಿಕಿಸಿಂದ ಅಮ್ಮೋಕ್ಷಿದ್ದನ ಚರಣ ಕಮಲದಲ್ಲಿ ಬಿದ್ದು ಬೇಡ್ಕೋತಾನೆ. ಅದಕ್ಕೆ ನನ್ನ ತಂದೆನಾದಮ್ಮ ಸಿದ್ಧ ಎಂಥ ಆಶೀರ್ವಾದ ಕೊಟ್ಟ, ಯಾವ ದಿಕ್ಕಿಗೆ ಹೋಗು ಅಂದು ಬಿಟ್ಟ ಅನ್ನೋದು ತಮ್ಮುಂದ ಪದ್ಯ ರೂಪದಿಂದ ಪ್ರತಿಪಾದನೆ ಮಾಡಿದೆವು. ಇಲ್ಲಿ ತಮ್ಮ ಮುಂದ ಭಗವಂತ ಶರೀರ ಕೊಟ್ಟ. ಜಗತ್ತಿದಾಗ ಅವನು ಪರಮಾತ್ಮ ಒಬ್ಬನೇ ಅನ. ಅದಕ್ಕೆ ಕಬೀರದಾಸರು ಒಂದು ಮಾತನ್ನು ಹಿಂಗತ್ತಾರ, ಹರೀಶಿ ಕೋಯಿನೈ ಬಡಾ ದಿವಾನ ಕ್ಯೌಂಗಪ್ ಲಪ್ತೆ ಪಡಾ ಪಡಾ. ಹುಚ್ಚಿ ಯಾಕೆ ಒದ್ದಾಡಕತ್ತಿದೀವೋ ತೆಳಗ ಭಗವಂತಗೆ ಬಿಟ್ಟು ಯಾವಾಗೂ ಇಲ್ಲ, ಒಂದು ಹುಲ್ಲು ಕಡ್ಡಿನೂ ಅಳಗಾಡಂಗಿಲ್ಲ. ಅದಕ್ಕೆ ಆ ಪಂಚಮಹಾಭೂತ ಶರೀರ ಪರಮಾತ್ಮ ಕೊಟ್ಟ ಅನ್ನತಕ್ಕಂಥ ಪದ ಲಕ್ಷ್ಮಣ ಮಾಳ್ಕೋಟಿಗೆ ಬಂದಾರಿ ಹಾಡ್ಯಾರ. ಇನ್ನು ಮುಂದೆ ಈ ಮಗರಾಯ ಸಿದ್ಧನ ಆಶೀರ್ವಾದ ಪಡ್ಕೊಂಡು ಪದ ಯಾರು ಹಾಡ್ತಾರ ಅಂತ ಕೇಳಿದ್ರೆ ನಿಂಗಪ್ಪ ಬಿಳ್ಗಿ, ಸಾಕಿನ ಕುಂಬಾರ, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟ್. ಅಮ್ಮೋಗಿ ಸ್ಥಾನ ಪವಿತ್ರ ಪಾವನ, ನಾ ಬಂದೆನು ನಿನ್ನ ತಾನ ಅಮ್ಮೋಗಿ. ನಿನ್ನಿಂದ ಆನಂದ ಎನಗ ದೊರೆಯುವುದು ಪರಮಾನಂದ. ನಿನ್ನಿಂದ ಆನಂದ ಎನಗ ಸಿಗುವುದು ಪರಮಾನಂದ. ಹೇಳುವೆ ದೈವಕ ಕೇಳ ಶಾಂತಿಯಾಗಲಿ ಮನಕ, ಭಕ್ತರ ಕೌತುಕ ನೋಡಿ ಭಕ್ತರ ರಕ್ಷಕ. ಅಮ್ಮೋಗೆ ದಾನ ಪವಿತ್ರ ಪಾವನ, ಅಮ್ಮೋಗೆ ದಾನ ಪವಿತ್ರ ಪಾವನ, ಬಂದನು ನಿನ್ನ ತಾನ ಅಮ್ಮೋಗೆ. ಎನಗ ದೊರೆಯದು ಪರಮಾನಂದ. ಮೂರು ಮಂದಿ ಪುಣ್ಯದ ಮಕ್ಕಳು ಇರ್ತಿರು ಗುಡ್ಡಾಗ, ತಂದಿ ಸೇವೆ ಮಾಡಿ ಮಾಡತೀರೋ ಒಂದೊಂದು ಕಾಯಕ. ಮಾದೇವನ ಅವತಾರ ಮಾದು ಲಿಂಗ ಮನೆಯ ಕಾರ್ಬಾರಕ, ವಿಷ್ಣುನ ಅವತಾರ ಮಗರಾಯಿ ಸಿದ್ಧ ಕಿಲ್ಲಾರ ಕಾಯುವುದಕ. ಮಲಕರಿಗೆ ಕರ್ಣಿ ಮಲಕರಿ ಸಿದ್ಧ ಕರುಗಳು ಹೊಡ್ಕೊಂಡು ನಡೆದೋ ಮೆಲ್ಲಕ. ಭಾವನ ಲವ್ಯಾಗ ಭಾವ ಒಬ್ಬ ಬಿದ್ದೋ ಜಗಳಕ. ನಿನ್ನಿಂದ ಆನಂದ ಎನಗ ದೊರೆಯುವುದು ಪರಮಾನಂದ. ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ. ಹೇಳುವೆ ದೈವಕ ಕೇಳ ಶಾಂತಿಯಾಗಲಿ ಮನಕ, ಭಕ್ತರ ಕೌತುಕ ನೋಡಿ ಭಕ್ತರ ರಕ್ಷಕ. ಅಮ್ಮೋಗೆ ದಾನ
ಹೌದು ಸಿದ್ಧನ ಬಯಕಾಗಿ ಮಗರ ಇರುದಿನ್ಯಾತಕ ಕರವ ಮುಗಿದು ಬರುವ ಬೇಡತನ ಬಿದ್ದು ಪಾದಕ ಆಶೀರ್ವಾದ ಮಾಡಿ ಕಳುವೋ ತಂದೆ ಹೋಗಲ್ಯಾವ ದಿಕ್ಕ ಶಿರಬಾಗಿ ಓಮದ ಕಂಬಳಿ ಅಮ್ಮೋಗಿ ಮಗರಾಯಿ ಹೊಚ್ಚಿ ಹೆಗಲಾಕ ಮಾಯಾ ಪ್ರೀತಿಲಿಂದ ಅಮ್ಮೋಗಿ ಮಗನಿಗೆ ಹಸ್ತಿಟ್ಟ ಮಸ್ತಕ ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ ನನ್ನ ತಮ್ಮ ಬರ್ತಾನ ಹಿಂಬಲಿ ಹೇಳಿ ಊರ ಜನಕ ಹೌದು ಸಿದ್ಧ ಕೇಳ್ತಾನ ಕೋಪಾಗಿ ಮನಕ ಹೋಮದ ಕಂಬಳಿಯಲ್ಲಿ ಅದ ತಂದಿ ಇತ್ತ ನಿನ್ನ ಹಂತ್ಯಾಕ ಶಿವಯೋಗಿ ಓಮದ ಕಂಬಳಿ ಮಗರೈ ವೈದು ಮೇಲ ನಾಡಕ ಕೊಟ್ಟ ಕಂಬಳಿ ಹೊಳ್ಳಿ ತರುತನ ಸಮದ ನಿಲ್ಲ ಮನಕ ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ ಹೌದು ಸಿದ್ಧ ತಂದಿಗೆ ನಡೆದು ಸುತ್ತ ಹಾಕಿ ಬಲಕ ಕುಂತ ತೇಜಿ ಮ್ಯಾಲ ಸ್ವಂತ ಬಂಧನ ಸದ್ದಲ್ಗ ಊರು ತನಕ ನಮ್ಮ ಕಂಬಳಿ ತುಡುಗಿಲಿ ನೀನು ತಂದಿನಿ ಆತಕ ಏಳ ಕೋಲ್ಯಾಗೋದು ಕಂಬಳಿ ಇಟ್ಟು ಹಾಕಿ ಬಿಟ್ಟಾರ ಚಿಲಕ
ಅವನಿಗೆ ನಿಮ್ಮ ಕಂಬಳಿ ತರಕಾರಿ ಬರುತ್ತದೆ ನಿಮ್ಮ ಪಾಲಕ ಕಂಬಳಿ ಹೊರಗ ಬರಲಿಲ್ಲ ಹೌದು ಸಿದ್ಧನ ಮೂರು ಮಾತಕ ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ ನಿನ್ನಿಂದ ಆನಂದ ನನಗ ಸಿಗುವುದು ಪರಮಾನಂದ ವಿಷದ ಅಡಗಿ ಮಾಡಿ ಉಣಿಸಾರ ಉಣಿಗಿ ಅಂತ ಘಾತಕ ಕಲ್ಲಂಕಲಿಗೆ ಭೂಮ್ಯಾಗ ಬಂದು ಬಿದ್ದಾನಪ್ಪನದಕ ತಳುವಾರಿ ಖ್ಯಾತ ನೀರು ತುಮನ ನಡುವಿದ ತನ್ನ ಗುಂಪಾಕ ನೀರ ಬಿಂದಿಗೆ ನೋಡಿ ಕೈ ಮಾಡಿ ಕರಿತನ ಉತ್ ಮಾಡಿ ದುಃಖ ಬಿಂದಾಗಿ ಬಿಂದಾಗಿ ಒಡೆದಾನ ಹೌದು ಸಿದ್ಧನ ನೋಡಿ ರೂಪಕ ಹೌದು ಸಿದ್ಧಾಗ ಎತ್ತಿ ಒಯ್ದನ ತನ್ನ ಉಳಿಸಲಕ ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ ನಿನ್ನಿಂದ ಆನಂದ ನನಗ ದೊರೆಯುವುದು ಪರಮಾನಂದ ಪಣಿರುತ್ತನ್ನು ಸ್ವಚ್ಛಾಗಿ ತೊಳೆದಳ ಮಾವನ ದೇಹಕ ಹಾಲ ಬಾಳಿ ಹಣ್ಣು ತಂದು ಕೊಂಟೆವು ಮಾಡ್ಯಾಳ ಅಭಿಷೇಕ 5 ದಿವಿಗೆ ಒಳಗ ಹೌದು ಸಿದ್ಧನ ದಿವಿ ಗುರಿತಿ ಮಿನಕ ಮಿನಕ ಮಾವನಿಗೆ ನನ್ನ ಭಾವನ ದೇವಿಗೆ ಸನ್ಯ ಕೂರ್ತದ ಆಗದೆ ನಾಲ್ಕ ಅವನಿಗೆ ವಿಷ ಹಾಕ್ಯರ ಪ್ರಾಣ ಹೋಗುತ್ತದೆ ಬಿದ್ದಾನ ಸಂಕಟಕ ನಿನ್ನಿಂದ
ಆನಂದ ಎನಗ ದೊರೆಯುವುದು ಪರಮಾನಂದ ನಿನ್ನಿಂದ ಆನಂದ ಎನಗ ದೊರೆಯುವುದು ಪರಮಾನಂದ ನಿನ್ನ ಮಗನಿಗೆ ನನ್ನ ಮುಂದೆ ತಂದ ಹೊಡಿಬೇಕ ಆಕಾಶ ತನಕ ಸೀಲಿ ಸಿದ್ದಾಗ ತಂದ ಕೊಂಟ ಹೊಡೆದಾಳ ಆಕಾಶಕ ಹೌದು ಸಿದ್ಧ ವಿಷಯ ಎಲ್ಲ ಕಾರಿ ಎದ್ದ ಕುಂತ ಕ್ಷಣಿಕ ತಾಯಿಗೆ ಹೊಡೆದ ಮಗನಿಗೆ ಪಡೆದಾಳ ಕೊಂಟವ ಕುಂತೋ ಬಗಲಾಗ ಖ್ಯಾತೈ ಕಾರಿಕೊಂಡು ಮೈಗೆ ಹಚ್ಚಿಕೊಂಡು ಜನ್ಮಾಯ್ತು ಸ್ವಾರ್ಥಕ ನಿಮ್ಮುಂದ ನಾ ಬಂದ ನನ್ನ ಗುರುವ ಮದಗೊಂಡನ ಸಾಹಿತ್ಯ ಚಂದ ನಿಮ್ಮುಂದ ನಾ ಬಂದ ನನ್ನ ಗುರುವ ಮದಗೊಂಡನ ಹಾಡಿಕೆ ಚಂದ ನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳ ಹುಡುಕುವ ಒಬ್ಬ ಕುರುಡನು ನಾನಿಲ್ಲಿ ಕಂಡಿದ್ದು ಸುಳ್ಳು ಕಾಣದ್ದು ಸುಳ್ಳು ನಿಜ ಹೇಳಲು ಬಾಯಿಲ್ಲ ನನಗಿಲ್ಲಿ ದಿಕ್ಕಿಲ್ಲ ದಿಶೆಯಿಲ್ಲ ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ ದಿಕ್ಕಿಲ್ಲ ದೆಸೆಯಿಲ್ಲ ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ